ಹಾಯ್ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ? ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬೆಳಗ್ಗೆ ನಾನು ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೋಸ್ಕರ ಬಾಕ್ಸಿಗೆ. ಹಾಗೆ ಬೆಳಗ್ಗೆ ತಿಂಡಿನ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಮತ್ತು ನನ್ನ ತಂಗಿ ಹೋದ್ಲು, ತುಂಬ ಬೇಜಾರಾಗ್ತಿದೆ. ನಿನ್ನೆ ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನಗೆ ವಿಡಿಯೋನು ಮಾಡಿಲ್ಲ ನಾನು. ಹಾಗೆ ನಾನು ಫ್ರಿಡ್ಜ್ ಆರ್ಗನೈಸೇಷನ್ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ತುಂಬ ಏನು ಚೆನ್ನಾಗಿ ಮಾಡಿಲ್ಲ, ನನಗೆ ಎಷ್ಟಾಗುತ್ತೆ, ನನಗೆ ಯಾವ ಥರ ಬರುತ್ತೆ ಆ ಥರ ಮಾಡಿದ್ದೀನಿ, ನಿಮಗೆ ನಾನು ಶೇರ್ ಮಾಡ್ತೀನಿ. ಈಗ ಅಡುಗೆ ಮತ್ತು ತಿಂಡಿ ಮಾಡಿ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನಿಮಗೆ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈಗ ಹೇಗೆ ಹೀರೆಕಾಯಿ ಪಲ್ಯ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸಣ್ಣಗೆ ಒಂದು ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ದೊಡ್ಡ ಟೊಮೆಟೊನ ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ದೊಡ್ಡ ಈರುಳ್ಳಿನೂ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಹಸಿಮೆಣ್ಸಿಕಾಯಿ, ಇದು ಹಸಿಮೆಣ್ಸಿಕಾಯಿ ಉಪ್ಪಿಟ್ಟಿಗೆ. ಮತ್ತು ಒಂದು ಅರ್ಧ ನಾನು ಇದರೊಳಗೆ ಉಪ್ಪಿಟ್ಟಿಗೆ ನಾನು ಈರುಳ್ಳಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಟೊಮೆಟೊನೂ ಕೂಡ ನಾನು ಉಪ್ಪಿಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ಹೀರೆಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ನಾನು ಮೊದಲೇ ಯೂಸ್ ಮಾಡಿದ್ದು ಕರಿಯೋದಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಕೆಂಪಾಗಿದೆ ಅಷ್ಟೇ. ಈಗ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾದ ನಂತರ ನಾನಿಲ್ಲಿ ಕಟ್ ಮಾಡಿಟ್ಟಿದ್ನಲ್ಲ ಈರುಳ್ಳಿ, ಅದರಲ್ಲಿ ಒಂದು ಅರ್ಧ ಈರುಳ್ಳಿನ ನಾನು ಇಲ್ಲಿ ಪಲ್ಯಗೆ ಹಾಕ್ಕೊತಾ ಇದ್ದೀನಿ. ಹಾಕೊಂಡ ನಂತರ ಒಂದು ಸ್ವಲ್ಪ ಹುರ್ಕೊತಾ ಇದ್ದೀನಿ, ಅದನ್ನು ಕೆಂಪಗಾಗೋವರೆಗೂ. ಇಷ್ಟು ಕೆಂಪಗಾದರೆ ಸಾಕು. ಈಗ ಏನು ಮಾಡಬೇಕು ಅಂತಂದರೆ, ನಾನು ಟೊಮೆಟೊ ಕಟ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಅರ್ಧ ಹಾಕ್ಕೊಂಡಿದ್ದೀನಿ, ಅರ್ಧ ಉಪ್ಪಿಟ್ಟಿಗೆ ಉಳಿಸ್ಕೊಂಡಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಗೆ ಇಲ್ಲಿ ನಾನು ನಿಮಗೆ ಮಸಾಲ ಖಾರ ಪುಡಿ ಯಾವ ಥರ ಮಾಡೋದು ಅಂತ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ. ಇನ್ನು ಯಾರು ನೋಡಿಲ್ಲ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಇದನ್ನು. ಈಗ ನಾನು ಇದಕ್ಕೆ 1 ರಿಂದ 1.5 ಟೇಬಲ್ ಸ್ಪೂನಷ್ಟು ನಾನು ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು 1 ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಖಾರ ಪುಡಿಲೆಲ್ಲ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಹಾಕಿದರೆ. ಇಲ್ಲಿ ನಾನು ಹೆಸರುಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ, ನೆನೆಸಿಟ್ಟಿಲ್ಲ. ಇದನ್ನು ತೊಗರಿಬೇಳೆ ಆದರೆ ಸ್ವಲ್ಪ ನೆನೆಸಿಡಬೇಕು, ಅದು ಬೇಯೋದಿಲ್ವಲ್ಲ, ಅದಕ್ಕೆ ನಾನು ಇದನ್ನು ಬರೀ ತೊಳೆದ್ಬಿಟ್ಟು ಅದನ್ನು ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಪಲ್ಯಗೆ ಮತ್ತು ನೀರು ಹಾಕಬೇಕಾದ್ರೆ, ನೀರು ಹಾಕಿರ್ತೀವಲ್ಲ ಆವಾಗ ಹೀರೆಕಾಯಿ ಜೊತೆಗೆ ತೊಗರಿಬೇಳೆ ಕೂಡ ಹೆಸರುಬೇಳೆ ಕೂಡ ಬೇಯುತ್ತೆ. ಈಗ ನಾನಿಲ್ಲಿ ಸಣ್ಣಗೆ ಕಟ್ ಮಾಡಿರುವಂಥ ಹೀರೆಕಾಯಿನೂ ಕೂಡ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸ್ ಅಷ್ಟು ನಾನು ಇಲ್ಲಿ ನೀರು ಹಾಕ್ಕೊಂಡಿದ್ದೀನಿ ಕುದಿಯೋದಕ್ಕೆ. ಲಿಡ್ ಕ್ಲೋಸ್ ಮಾಡಿ ಒಂದು 5 ರಿಂದ 10 ನಿಮಿಷ ಬೇಯಿಸಬೇಕು. ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು ಇದನ್ನು. ಈಗ ಇಲ್ಲಿ ಒಂದು ಸೈಡು ನಾನು ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಸಿವೆ ಹಾಗೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಇದ್ದರೆ ಉದ್ದಿನಬೇಳೆ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಒಂದು ಅರ್ಧ ಕಟ್ ಮಾಡಿಟ್ಟಿದ್ನಲ್ಲ ಮೊದಲೇ, ಅದರಲ್ಲಿ ಒಂದು ಅರ್ಧ ನಾನು ಈರುಳ್ಳಿ ಇದಕ್ಕೆ ಹಾಕ್ತಿದ್ದೀನಿ. ಮತ್ತು 1-2 ಹಸಿಮೆಣ್ಸಿಕಾಯಿ ಕೂಡ ಕಟ್ ಮಾಡಿದ್ದು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಕೆಂಪಗಾಗೋವರೆಗೂ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ನಂತರ ಇದಕ್ಕೆ ಕೊರ್ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಮೊದಲೇ ಹಾಕ್ಕೊಂಡ್ರೆ ಅದ್ರ ಫ್ಲೇವರ್ ಕಡಿಮೆ ಆಗಿಬಿಡುತ್ತೆ. ನಂತರ ಹಾಕೋದ್ರಿಂದ ಅದ್ರ ಫ್ಲೇವರ್ ಹಾಗೆ ಉಳಿಯುತ್ತೆ ಕೊರ್ಬೇವಿನ ಸೊಪ್ಪಿಂದು. ಇಲ್ಲಿ ಒಂದು ಅರ್ಧ ಇಂಚಷ್ಟು ಶುಂಠಿನ ನಾನು ಉಪ್ಪಿಟ್ಟಿಗೆ ತುರಿದು ಹಾಕ್ತಾಯಿದ್ದೀನಿ. ಇದರಿಂದ ಉಪ್ಪಿಟ್ಟು ಕೂಡ ಟೇಸ್ಟ್ ಆಗಿರುತ್ತೆ. ತಿನ್ನಲಾರ್ದವ್ರದ್ದು ಕೂಡ ತಿಂತಾರೆ ಉಪ್ಪಿಟ್ಟನ್ನ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಈಗ ನಾನೆಲ್ಲನೂ ಮಿಕ್ಸ್ ಮಾಡ್ಕೊಂಡಾಯಿತು. ಇಲ್ಲಿ ಒಂದು ಸ್ವಲ್ಪ ತೆಗೆದಿಟ್ಟಿದ್ನಲ್ಲ ಟೊಮೆಟೊನ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಆ್ಯಡ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಲಿಂಬೆಹಣ್ಣು ರಸ ಕೂಡ ಹಾಕಬಹುದು. ಈಗ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ ನಂತರ ನೋಡಿ, ಇಲ್ಲಿ ಎಲ್ಲ ಮೆತ್ತಗಾಗಿದೆ. ನಂತರ ಇಲ್ಲಿ 1 ಗ್ಲಾಸಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಕುದೀತಿದೆ ನೋಡಿ. ಈಗ ನಾನು ಹುರಿದಿಟ್ಟಿರೋ ರವೆನ ಹಾಕ್ಕೊತಾ ಇದ್ದೀನಿ. ನಾನು ಮೊದಲೇ ರವೆ ತಂದಮೇಲೆ ಅದನ್ನು ಹುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಬೇಗ ಕೂಡ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ನಮಗೆ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯಿಸೋದಕ್ಕೆ, ಒಂದು 5 ರಿಂದ 10 ನಿಮಿಷ ಬೇಯಿಸೋದಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ತುಂಬ ಉದ್ರಾಗಿ ಕೂಡ ಆಗಿತ್ತು. ಈಗ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ ನಾನು. ಆಮೇಲೆ ಇಲ್ಲಿ ಒಂದು ಸೈಡ್ಗೂ ಪಲ್ಯ ಕೂಡ ರೆಡಿಯಾಗಿದೆ. IG ಬ್ಯೂಟಿ ಟಿಪ್ಸ್ ಚಾನಲ್ ಇದೆಯಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೆ. ಸ್ಪ್ಲಿಟ್ ಹೇರ್ಸ್ ಯಾವ ಥರ ಕಡಿಮೆ ಆಗುತ್ತೆ, ಏನು ಹಚ್ಚಿದ್ರೆ ಅಂತಂದ್ಬಿಟ್ಟು. ನೀವು ಯಾರು ನೋಡಿಲ್ಲ ಈಗಲೇ ಹೋಗಿ ಚೆಕ್ ಮಾಡಿ. ಹಾಯ್, ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್.
ನೋಡಿ ಇಲ್ಲಿ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ ಇಲ್ಲಿ ಅನ್ಮೂಲ್ ಕೂಡ ಹಚ್ಕೊಂಡಿದ್ದಾನೆ ತಲೆಗೆ ಎಣ್ಣೆ. ಹಾಯ್ ಮಾಡು ಅನ್ಮೂಲ್. ಹಾಯ್. ನಾನು ಸ್ಪ್ಲಿಟ್ಸ್ ಹೇರ್ಸ್ ಇರೋರಿಗೆ ಯಾವ ಥರ ಕೊಕೊನಟ್ ಆಯಿಲಲ್ಲಿ ಏನನ್ನ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಸ್ಪ್ಲಿಟ್ಸ್ ಹೇರ್ಸ್ ಕಡಿಮೆ ಆಗುತ್ತೆ ಅಂತಂದ್ಬಿಟ್ಟು ನಂದು ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಚಾನಲಲ್ಲಿ ನಾನು ಹಾಕಿದ್ದೀನಿ. ಇನ್ನೊಂದು ಚಾನಲ್ ಹೆಸರು ರೇಖಾ ಈಸಿ ಬ್ಯೂಟಿ ಟಿಪ್ಸ್ ಅಂತ. ಇನ್ನೂ ಯಾರು ಆ ಚಾನಲ್ನ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ ಚಾನಲ್ನ. ಅದರಲ್ಲಿ ನಾನು ಯಾವ ಥರ ಹಚ್ಚೋದು, ಯಾವ ಥರ ಹೇರ್ ಮಸಾಜ್ ಮಾಡೋದು ಅಂತ ಕೂಡ ಎಲ್ಲ ಡೀಟೇಲಾಗಿ ವಿಡಿಯೋ ಹಾಕಿದ್ದೀನಿ ನಾನು. ಹೋಗಿ ಚೆಕ್ ಮಾಡಿ ನೋಡಿ. ಮತ್ತು ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ನಿಮಗೆ ಯಾರ್ಯಾರಿಗೆ ಸ್ಪ್ಲಿಟ್ಸ್ ಹೇರ್ಸ್ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಇವತ್ತು ನಾನು ನಿಮಗೆ ಫ್ರಿಜ್ ಆರ್ಗನೈಸೇಷನ್ ತೋರಿಸ್ತೀನಿ ಅಂದಿದ್ದೆ. ನೆಕ್ಸ್ಟ್ ನಾನು ತೋರಿಸ್ತೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ. ಬೆಳಗ್ಗೆ ಯಾಕೋ ತುಂಬ ಬೇಜಾರಾಗ್ತಾಯಿತ್ತು, ಏನೂ ಕೆಲಸ ಮಾಡಲಿಲ್ಲ, ನಾನು ಸುಮ್ಮನೆ ಕೂತಿದ್ದೆ. ಸ್ವಲ್ಪ ಲೇಟ್ ಆಯಿತು ಎಲ್ಲನೂ. ಈಗ ಸ್ವಲ್ಪ ಪಾತ್ರೆ ತೊಳೆಯೋದಿದೆ. ಪಾತ್ರೆ ತೊಳೆದು ಆಮೇಲೆ ಹೇರ್ ವಾಶ್ ಮಾಡಿಬಿಟ್ಟು ನಾನು ಇನ್ನೊಂದು ಚಾನಲ್ಗೆ ವಿಡಿಯೋ ಇದೆಯಲ್ಲ ಅದನ್ನು ಅಪ್ಲೋಡ್ ಮಾಡಬೇಕು. ಹೇರ್ ವಾಶ್ ಮಾಡಿಬಿಟ್ಟಾದಮೇಲೆ ಯಾವ ಥರ ಕಾಣುತ್ತೆ ಅಂದ್ಬಿಟ್ಟು ಕೂಡ. ಆಮೇಲೆ ನೀವು ಕೂಡ ನೋಡಿ ಚೆಕ್ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಇದು. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ಲು ಕೂಡ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನಾನು ಇಷ್ಟು ಕಷ್ಟಪಟ್ಟೆಲ್ಲ ಲಾಗ್ ಮಾಡ್ತೀವಿ, ನೀವು ಲೈಕ್ ಕೊಡಲಿಲ್ಲ, ಹಾಗೆ ಸಪೋರ್ಟ್ ಮಾಡಲಿಲ್ಲ, ಮತ್ತು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಾನೀಗ ಸ್ವಲ್ಪ ಪಾತ್ರೆ ಇದೆ ತೊಳೆದ್ಬಿಟ್ಟು ಆಮೇಲೆ ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಫ್ರೀ ಆದಮೇಲೆ ನಿಮಗೆ ನಾನು ಫ್ರಿಜ್ ಆರ್ಗನೈಸೇಷನ್ ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಎಲ್ಲ ಕೆಲಸ ಮುಗೀತು. ನಿಮಗೆ ನಾನು ಫ್ರಿಜ್ ಆರ್ಗನೈಸೇಷನ್ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಸಿಂಗಲ್ ಡೋರ್ ಫ್ರಿಜ್, ಇದು LG ಅವ್ರದ್ದು. ನಾನು ಇದನ್ನು ತೊಗೊಂಡು 9 ಇಯರ್ಸ್ ಆಯಿತು. ಆಗಲೇ ಯಾವುದೇ ಥರದ ಪ್ರಾಬ್ಲಮ್ ಬಂದಿಲ್ಲ ನನಗೆ. ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ಫ್ರಿಜ್ ಮೇಲ್ಗಡೆ ಒಂದು ಖಾಲಿ ಬಾಟಲಲ್ಲಿ ನೀರು ಹಾಕಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇಲ್ಲಿ ಫ್ರಿಜ್ ಜೊತೆಗೇ ಇದ್ದಿದ್ದದು, ಅದರೊಳಗೆ ನಾನು ಬೆಳ್ಳುಳ್ಳಿ ಹಾಕಿಟ್ಟಿದ್ದೀನಿ ಹೊರಗಡೆ. ಹಾಗೆ ಇಲ್ಲಿ ಒಂದು ಬಾಸ್ಕೆಟ್ ಇಟ್ಟಿದ್ದೀನಿ, ಅದರಲ್ಲಿ ಟಿಶ್ಯೂ ಪೇಪರ್ಸು ಮತ್ತು ಫಾಯಿಲ್ ಪೇಪರ್ ಇಟ್ಟಿದ್ದೀನಿ. ಹಾಗೆ ಇಯರ್ಫೋನ್ ಕೂಡ ಇದೆ ಅದರೊಳಗೇ. ಇದು ಕರ್ಟನ್ ತೊಗೊಂಡಾಗ ಉಳಿದಿದ್ದಂಥ ಬಟ್ಟೆ ಇದು, ಅದನ್ನು ನಾನು ಮೇಲ್ಗಡೆ ಹಾಕಿದ್ದೀನಿ. ನೋಡಿ ಇಲ್ಲಿ ಬರ್ತಡೇಗೆ ನಾನು ಟೇಬಲ್ ಮೇಲೆ ಹಾಕಿದ್ದೆ, ಅವಾಗ ಕ್ಯಾಂಡಲ್ ಬಿದ್ದುಬಿಟ್ಟು ಸುಟ್ಟೋಗ್ಬಿಟ್ಟಿದೆ ಅದು. ಮೇಲ್ಗಡೆ ಒಂದು ನ್ಯಾಪ್ಕಿನ್ ಹಾಕಿರ್ತೀನಿ, ಹಾಗೆ ಪೆಪ್ರನ್ ಕೂಡ ಹಾಕಿರ್ತೀನಿ ನಾನು ಅಲ್ಲೇ. ಈಗ ಯಾವ ಥರ ನಾನು ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫುಲ್ ಸ್ಟಫ್ ಅಂತ ಅನ್ನಿಸ್ತಿರ್ಬೋದು ನಿಮಗೆ. ನನಗೆ ಇದು ಫ್ರಿಜ್ ಸ್ವಲ್ಪ ಸಣ್ಣ ಆಗ್ತಾಯಿದೆ, ದೊಡ್ಡದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ನಾನು ಬಂದು ಲಿಂಬೆಹಣ್ಣು ಇಡ್ತೀನಿ. ಈಗಿಲ್ಲ, ಖಾಲಿಯಾಗಿದೆ, ಅದಕ್ಕೆ ಇಟ್ಟಿಲ್ಲ. ಹಾಗೆ ತೆಂಗಿನಕಾಯಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನೇಲ್ ಪಾಲಿಶ್ ಕೂಡ ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ, ಗಟ್ಟಿ ಆಗೋದಿಲ್ಲ. ಹೊರಗಡೆ ಇಟ್ಟರೆ ಗಟ್ಟಿ ಆಗುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಎಸೆನ್ಸ್ ಕೂಡ ಇಟ್ಟಿದ್ದೀನಿ, ವೆನಿಲಾ ಎಸೆನ್ಸು, ಹಾಗೆ ಪೈನಾಪಲ್ ಎಸೆನ್ಸು, ಇವೆಲ್ಲ ಇಟ್ಟಿದ್ದೀನಿ ನಾನು. ನೋಡ್ಬೋದು ಇಲ್ಲಿ ನೀವು, ಇದು ಪೈನಾಪಲ್ ಎಸೆನ್ಸು. ಹಾಗೆ ಇಲ್ಲಿ ಫುಡ್ ಕಲರ್ ಇಟ್ಟಿದ್ದೀನಿ, ಇದು ಆರೆಂಜ್ ಕಲರ್ ಫುಡ್ ಕಲರ್ ಇದು. ನಂತರ ಇಲ್ಲಿ ಬಂದು ಕೆಳಗೆ ಬಂತು ಅಂದರೆ, ನಾನು ಮೊದಲೇ ಹೇಳ್ದಂಗೆ ನಾನು ಹುರಿದಿಟ್ಟಿರ್ತೀನಲ್ಲ ಏನದು ರವೆನ, ಅದನ್ನು ನಾನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಒಂದರಲ್ಲಿ ಕಡಲೆ ಹಿಟ್ಟು ಇಟ್ಟಿದ್ದೀನಿ. ಹಾಗೆ ಈ ಬಾಕ್ಸಲ್ಲಿ ನಾನು ಸೋಯಾಬೀನ್ ಕಾಳು ಬರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಇದನ್ನು ಗೋಧಿ ಒಳಗೆ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಬಂದರೆ ಚಪಾತಿ ಕೂಡ ತುಂಬ ಮೆದುವಾಗಿರುತ್ತೆ, ಅದಕ್ಕೋಸ್ಕರ ನಾನು ಇಟ್ಕೊಂಡಿದ್ದೀನಿ ಇದನ್ನು. ಹಾಗೆ ಇಲ್ಲಿ ನಾನು ವಿನೆಗರ್ ಇಟ್ಕೊಂಡಿದ್ದೀನಿ, ನೋಡಿ ಇಲ್ಲಿ ನೋಡ್ಬೋದು. ಹಾಗೆ ಜೇನುತುಪ್ಪ ಮತ್ತು ಏನದು ಬಿಳಿ ಎಳ್ಳು, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಎಲ್ಲ ಇಟ್ಟಿದ್ದೀನಿ. ಈ ಬಾಕ್ಸಲ್ಲಿ ಗರಂ ಮಸಾಲ ಇದೆ. ಹಾಗೆ ಇದರೊಳಗೆ ಇಡ್ಲಿ ರವೆ ಇದೆ, ಖಾಲಿಯಾಗಿದೆ. ಪ್ಯಾಕೆಟಲ್ಲಿದೆ, ಬಟ್ ನಾನು ಇನ್ನೂ ಹಾಕಿಲ್ಲ ಅದರಲ್ಲಿ. ಇದು ಬಂದು ಕಡಲೆಕಾಳು ಇಟ್ಟಿದ್ದೀನಿ. ಹಾಗೆ ಸಾಂಬಾರು ಪುಡಿ ತೋರಿಸಿದ್ನಲ್ಲ ನಿಮಗೆ, ಅದನ್ನು ನಾನಿಲ್ಲಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹೊರಗಿಟ್ಟರೆ ಹುಳು ಆಗಿಬಿಡುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇಲ್ಲಿ ಹುಣಸೆಹಣ್ಣು ಇಟ್ಟಿದ್ದೀನಿ. ಹಾಗೆ ಕೆಳಗೆ ಬಂತಂದರೆ ಚಾಕ್ಲೇಟ್ ಸಿರಪ್ ಇಟ್ಟಿದ್ದೀನಿ. ಹಾಗೆ ಚಿರೋಟಿ ರವೆ ಬರುತ್ತಲ್ಲ ಅದು, ಹಾಗೆ ಬಾದಾಮ್ ಪೌಡರ್ ಮತ್ತು ಟೊಮೆಟೊ ಕೆಚಪ್ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಫಸ್ಟ್ ಸ್ಟೆಪ್ ಬಂತು ಅಂತಂದರೆ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ ಬಾಕ್ಸಲ್ಲಿ, ನೋಡಿ ಇಲ್ಲಿ ನೋಡ್ಬೋದು. ಹಾಗೆ ಅದರ ಹಿಂದೆ ನಾನು ಮೈದಾ ಹಿಟ್ಟು ಅದೆಲ್ಲ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಿಜ್ಜಾ ಮೇಲ್ಗಡೆ ಹಾಕ್ತಾರಲ್ಲ ಸೀಸ್ನಿಂಗ್, ಅದನ್ನು ಇಟ್ಟಿದ್ದೀನಿ. ಚಿಲ್ಲಿ ಫ್ಲೆಕ್ಸು ಮತ್ತು ಆರಿಗೆನಸ್ನ ಇಟ್ಟಿದ್ದೀನಿ. ಇದನ್ನು ಬಂದು ಚೆರಿ ಮತ್ತು ಟೂಟಿ ಫ್ರೂಟಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ನಾನು ಹಾಲು ಕಾಯಿಸಿದ ಮೇಲೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಈ ಥರ ಇಡ್ತೀನಿ. ಈ ಥರ ಇಡೋದ್ರಿಂದ ಕೆನೆ ದಪ್ಪ ಬರುತ್ತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ. ನಂತರ ಕೆಳಗಡೆ ಸ್ಟೆಪ್ಪಲ್ಲಿ
ಒಂದು ಬಾಕ್ಸಲ್ಲಿ ನಾನು ಕರಿಬೇವಿನ ಸೊಪ್ಪನ್ನ ಇಟ್ಟಿದ್ದೀನಿ. ಈ ಥರ ಕ್ಲೀನ್ ಮಾಡಿಬಿಟ್ಟು ತೆಗೆದಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ನಮಗೆ ಅರ್ಜೆಂಟಲ್ಲಿ ಕೂಡ ಬೇಗ ಯೂಸ್ ಆಗುತ್ತೆ ಇದು. ಹಾಗೆ ಮೆಣಸಿನ್ಕಾಯಿ ಇಟ್ಟಿದ್ದೀನಿ, ಅದ್ರ ತೊಟ್ಟನ್ನು ತೆಗೆದು, ಮತ್ತಿಲ್ಲಿ ಗೋಧಿ ಹಿಟ್ಟು ಸಾಣಿಸಿದ ಮೇಲೆ ಉಳಿಯುತ್ತಲ್ಲ ಅದು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಂತರ ಇಲ್ಲಿ ಒಂದು ಬಾಕ್ಸಲ್ಲಿ ಶುಂಠಿನ ಇಟ್ಟಿದ್ದೀನಿ, ಬಾಕ್ಸಲ್ಲಿ ಕ್ಲೀನ್ ಮಾಡಿ ತೊಳೆದು ಒರೆಸ್ಬಿಟ್ಟು. ಇದರಿಂದ ತುಂಬ ದಿನದವರೆಗೂ ಹಾಗೆ ಇರುತ್ತೆ ಶುಂಠಿ. ನಂತರ ಇಲ್ಲಿ ನೋಡಿ ಸ್ವೀಟ್ ಕಾರ್ನನ್ನು ತೆಗೆದಿಟ್ಟಿರೋದು. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಕ್ಲೀನ್ ಮಾಡಿಟ್ಟಿದ್ದೀನಿ. ಕೆಳಗಡೆ ಮತ್ತು ಮೇಲ್ಗಡೆ ಟಿಶ್ಯೂ ಪೇಪರ್ ಹಾಕೋದ್ರಿಂದ ಕೊತ್ತಂಬರಿ ಸೊಪ್ಪು ಹಾಳಾಗೋದಿಲ್ಲ, ತುಂಬ ದಿನ ಹಾಗೆ ಇರುತ್ತೆ ಫ್ರಿಜ್ಜಲ್ಲಿ ಇಡಬೇಕಾದ್ರೆ. ತುಂಬ ಅಂದರೆ ತುಂಬ ಸಾಮಾನಿದೆ, ನನಗೆ ಈ ಫ್ರಿಜ್ ಸಾಕಾಗ್ತಿಲ್ಲ, ತುಂಬ ಸಣ್ಣ ಅನ್ನಿಸ್ತಿದೆ. ಇಲ್ಲಿ ಒಂದು ನಾನು ಬಾಕ್ಸಲ್ಲಿ ಮಸಾಲೆ ಪೌಡರ್ ಏನೇನಿದೆ ಅದನ್ನೆಲ್ಲ ಈ ಥರ ಜೋಡಿಸಿ ಇಟ್ಟಿದ್ದೀನಿ ನಾನು ಎಲ್ಲನೂ. ಕಸ್ಟರ್ಡ್ ಪೌಡರ್ ಇರ್ಬೋದು, ಪುಳಿಯೋಗರೆ ಪೌಡರ್, ಸಾಂಬಾರು ಮಸಾಲ ಯಾವುದಾದ್ರೂ ಇರ್ಬೋದು, ಅದನ್ನು ನಾನು ಈ ಥರ ಬಾಕ್ಸಲ್ಲಿ ಇಡ್ತೀನಿ ನೋಡಿ ಇಲ್ಲಿ. ಹಾಗೆ ನೆಕ್ಸ್ಟ್ ಬಂತು ಅಂದರೆ ನಾನು ಇಲ್ಲಿ ಎಗ್ ಇಟ್ಟಿದ್ದೀನಿ, ಮಕ್ಕಳಿಗೆಲ್ಲ ಬೇಯಿಸ್ಕೊಡೋದಕ್ಕೆ. ಯಾವುದೇ ಟೈಮ್ ಆದರೂ, ಶ್ರಾವಣ ಆದರೂ ಪರವಾಗಿಲ್ಲ, ಅವರಿಗೆ ಬೇಯಿಸ್ಕೊಡ್ತೀನಿ ನಾನು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ದೊಡ್ಡ ಬುಟ್ಟಿ ಒಳಗೆ ನಾನು ಟೊಮೆಟೊನ ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಕಟ್ ಮಾಡಿರೋಂಥ ಮೊಸರು ಪ್ಯಾಕೆಟ್ ಇದೆಯಲ್ಲ ಅದನ್ನು ಹಾಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಫ್ರಿಜ್ದು ಪೌಚ್ ಬರುತ್ತಲ್ಲ ಅಂಥದ್ದು ಇದೆ ನನ್ನ ಹತ್ರ, ಅದರೊಳಗೆ ನಾನು ಬೀನ್ಸ್ ಹಾಕಿ ಇಟ್ಟಿದ್ದೀನಿ ಒಂದರಲ್ಲಿ, ಇನ್ನೊಂದರಲ್ಲಿ ಹಾಗಲಕಾಯಿ ಹಾಕಿಟ್ಟಿದ್ದೀನಿ ನೋಡಿ ಇಲ್ಲಿ. ಈ ಥರ ಇಡೋದ್ರಿಂದ ಫ್ರೆಶ್ ಆಗಿ ಇರುತ್ತೆ. ಮತ್ತು ಕೆಳಗಡೆ ಡ್ರಾಯರಲ್ಲಿ ಬಂತು ಅಂತಂದರೆ ಸ್ವಲ್ಪ ತರಕಾರಿನೂ ಇಟ್ಟಿದ್ದೀನಿ, ಹಾಗೆ ಅದರೊಳಗೆ ಕಾಳು, ಬೇಳೆ ಇವನ್ನೆಲ್ಲ ಇಟ್ಟಿದ್ದೀನಿ. ಹೊರಗಡೆ ಇಟ್ಟರೆ ಏನಾಗ್ಬಿಡುತ್ತೆ ಅಂದರೆ ಹುಳ ಆಗಿಬಿಡುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಏನೂ ಆಗೋದಿಲ್ಲ, ಹಿಟ್ಟು ಎಲ್ಲನೂ. ನಾನು ಒಂದು ಸ್ವಲ್ಪ ಎಲೆಕೋಸು ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಒಂದು ವಾರಕ್ಕೊಂದು ಸತಿ ನಾವು ತರಕಾರಿ ತಂದು ಇಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ ತರಕಾರಿ ನಿಮಗೆ ನೋಡಿ ಇಲ್ಲಿ. ಇದು ಬೋಂಡಾ ಮೆಣಸಿನ್ಕಾಯಿ ಅಂತ ಹೇಳ್ತಾರಲ್ಲ ಅದು ಇದು. ಇಲ್ಲಿ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಮತ್ತು ಸಾಬುದಾನಿ, ಹಾಗೆ ಹಾಲಿನ ಪುಡಿ, ಮೈದಾ ಹಿಟ್ಟು ಇವೆಲ್ಲನೂ ನಾನು ಫ್ರಿಜ್ಜಲ್ಲೇ ಇಡ್ತೀನಿ. ಹೊರಗಡೆ ಇಟ್ಬಿಟ್ಟು ಅಂದರೆ ಹುಳ ಆಗುತ್ತೆ, ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸು ಅವನ್ನೆಲ್ಲನೂ ಕೂಡ ನೀವು ಕೂಡ ಹಾಗೆ ಇಡಿ, ಫ್ರಿಜ್ಜಲ್ಲಿ ಚೆನ್ನಾಗಿರುತ್ತೆ ಅದು. ಈಗ ಇಲ್ಲಿ ಕೆಳಗಡೆ ಡ್ರಾ ಇದೆ ಒಂದು, ಅದರಲ್ಲಿ ನಾನು ಈರುಳ್ಳಿನ ಹಾಕಿ ಇಡ್ತೀನಿ. ಈಗ ಮೇಲ್ಗಡೆ ಇದ್ರೊಳಗೆ ನಾನು ಹಾಲು, ಮೊಸರು ಮತ್ತು ಕಾಳುಗಳು ಈ ಥರ ತಂದಿದ್ದನ್ನು ಇಡ್ತೀನಿ. ಮೇಲ್ಗಡೆ ಫ್ರೀಝರಲ್ಲಿ ನಾನು ಒಂದು ಕೆನೆ ತೆಗ್ದಿರ್ತೀನಲ್ಲ ಹಾಲಿಂದು, ಅದನ್ನು ಇಟ್ಟಿದ್ದೀನಿ ಇಲ್ಲಿ. ಮೇಲ್ಗಡೆ ಫ್ರೀಝರಲ್ಲಿ ಇಡಬೇಕು, ಕೆಳಗಡೆ ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗೋಗುತ್ತೆ ಕೆನೆ. ಫ್ರೀಝರ್ ಇಟ್ಟರೆ 1 ತಿಂಗಳಾದರೂ ಏನೂ ಆಗೋದಿಲ್ಲ, ಕೆಳಗಿಟ್ಟರೆ ಹಾಳಾಗಿಬಿಡುತ್ತೆ. ಮತ್ತು ಇಲ್ಲಿ ನಾನು ಪಿಜ್ಜಾಗೆ ಚೀಸ್ ಬೇಕಾಗುತ್ತಲ್ಲ ಅದನ್ನು ಕೂಡ ಇಟ್ಕೊಂಡಿದ್ದೀನಿ ನಾನು ಇಲ್ಲಿ. ಸ್ವಲ್ಪ ದೊಡ್ಡ ಫ್ರಿಜ್ ತೊಗೊಂಡಾಗ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಿಮಗೆ ಹೇಗೆ ಅನ್ನಿಸ್ತು ನನ್ನ ಆರ್ಗನೈಸೇಷನ್ ಅಂತ ಹೇಳಿ. ಹಾಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್.